ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಟೈಮ್ ಬಂದು 4:30 ಆಗಿದೆ. ಪ್ರಕೃತಿನ ಜಸ್ಟ್ ಸ್ಕೂಲಿಂದ ಕರ್ಕೊಂಡು ಬಂದೆ. ಸೊ ಇವತ್ತು ಪ್ಯಾನ್ ಕೇಕ್ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಸೊ ಗೊತ್ತಿಲ್ಲ, ಇದನ್ನು ಕೂಡ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಪ್ಯಾನ್ ಕೇಕ್ ಇದು ಮಿಕ್ಸ್ ಬಂದುಬಿಟ್ಟು ಪಿಲ್ಸ್ಬರಿದು ಬಟರ್ ಸ್ಕಾಚ್ ಫ್ಲೇವರ್ ಇದು ಜಸ್ಟ್ ಮಿಲ್ಕ್ ಆ್ಯಡ್ ಮಾಡಿ ಹಾಕೋದು ಅಷ್ಟೆ. ಸೊ ನೋಡೋಣ ಹೇಗೆ ಬರುತ್ತೆ ಗೊತ್ತಿಲ್ಲ ನನಗೆ. ಅವರು ಹೆಂಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಹಂಗೆ ನೋಡ್ತಾ ಇದ್ದೀನಿ. ಇದೇನೋ ಪುಡಿ ಥರ ಇದೆ, ಗೊತ್ತಿಲ್ಲ ಏನಾಗುತ್ತೋ. ಈ ಥರ ಹೆಂಗೆ ಬರುತ್ತೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಇದು ಬಂದು 80 ಗ್ರಾಮ್ಸ್ ಇದೆ. ಇದಕ್ಕೆ 100 ml ಹಾಲು ಹಾಕ್ಬಿಟ್ಟು ಕುದಿಸಿ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ, ಹೆಂಗೆ ಬರುತ್ತೋ ಗೊತ್ತಿಲ್ಲ. ಹಾಲು ಹಾಕೋಣ. ಸಾಕು ಅನ್ಸುತ್ತೆ, 100 ml ಅಲ್ಲ. ಸೊ ಮಿಕ್ಸ್ ಮಾಡೋಣ. ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ಇನ್ನೊಂದು ಪ್ಯಾನಿಗೆ ಸ್ವಲ್ಪ ಆಯಿಲ್ ಎಲ್ಲ ಈ ಥರ ಸವರ್ಬಿಟ್ಟು ಇದಕ್ಕೆ ಹಾಕ್ಬೇಕಂತ. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಬರುತ್ತೋ ಕೆಟ್ಟೋಗುತ್ತೋ ಅಂತ. ಲೆಟ್ಸ್ ಟ್ರೈ ಮಾಡುವ. ಏನಾಗುತ್ತೋ ಏನೋ ಗೊತ್ತಿಲ್ಲ. ವಾಚ್. ಏನಂದರೆ ಇದರಲ್ಲಿ 3 to 4 ಪ್ಯಾನ್ ಕೇಕ್ಸ್ ಮಾಡ್ಬೋದು. ಸೊ ನಾನು ಅಂದರೆ ಸ್ವಲ್ಪನೇ ಪ್ಯಾನ್ ಮೇಲೆ ಹಾಕ್ಕೊಂಡು ಆಯಿಲ್ನಲ್ಲಿ ಫಸ್ಟ್ ಗ್ರೀಸ್ ಮಾಡಿ ಆಮೇಲೆ ಒಂದು ಚೂರು ಪ್ಯಾನ್ ಕೇಕ್ ಹಾಕ್ಕೊಂಡು ಮಾಡಬೇಕಿತ್ತು. ಸೊ ಅವ್ರು ಹಂಗೆ 3 to 4 ಪ್ಯಾನ್ ಕೇಕ್ಸ್ ಆಗುತ್ತೆ ಅಂತ ಹೇಳಿರೋದು. ನಾನು ಫುಲ್ ಬ್ಯಾಟರ್ ಎಲ್ಲ ಸುರಿದ್ಬಿಟ್ಟಿದ್ದೀನಿ ಫುಲ್ ದೊಡ್ಡದಾಗಿ. ಫಸ್ಟ್ ಟೈಮ್ ಮಾಡಿದ್ರೆ ಹಿಂಗೆ ಪಜ್ಜಿತಿಗಳಾಗೋದು. ಸೊ ನೆಕ್ಸ್ಟ್ ಟೈಮಿಂದ ಕ್ಲೀನಾಗಿ ಮಾಡ್ತೀನಿ. ಸೊ ನೋಡೋಣ. 2 ಕಡೆನೂ ಫ್ಲಿಪ್ ಮಾಡಿಬಿಟ್ಟು ಚೆನ್ನಾಗಿ ಇದನ್ನು ಮಾಡಿ ಅಂತ ಹೇಳಿದ್ದಾರೆ. ಪ್ಯಾನ್ ಕೇಕ್ ನೋಡಿಬಿಟ್ರೆ ನಕ್ಬಿಡ್ತೀರಾ. ನನ್ನ ಪ್ಯಾನ್ ಕೇಕ್ ಪಜ್ಜಿತಿ ನೋಡಿ ಬಂದಿದೆ ಪ್ಯಾನ್ ಕೇಕ್ ಏನೋ. ಬಟ್ ನಾನು ಹೇಳಿದ್ನಲ್ಲ 3 to 4 ಪ್ಯಾನ್ ಕೇಕ್ಸ್ ಆಗುತ್ತೆ. ಸ್ವಲ್ಪ ಬ್ಯಾಟರ್ನೇ ಈ ದೋಸೆ ಥರ ಹಾಕಬೇಕು. ಆವಾಗ ಚಿಕ್ಕದಾಗಿ ಪುಟ್ದಾಗಿ ಬರುತ್ತೆ ನೋಡಿ. ಬಟ್ ಓಕೆ, ತಿನ್ಬೋದು. ಇನ್ನೊಂದು ಸ್ವಲ್ಪ 3 to 4 ಪ್ಯಾನ್ ಕೇಕ್ಸ್ ನೆಕ್ಸ್ಟ್ ಟೈಮ್ ಮಾಡೋಣ. ಇದೊಂದು ಸ್ವಲ್ಪ ತಿನ್ಬೋದು ಅಷ್ಟೇ. ನೆಕ್ಸ್ಟ್ ದೋಸೆ ಥರ ಹಾಕೋದು, ಅವಾಗ ಚೆನ್ನಾಗಿ ಬರುತ್ತೆ. ಟೈಮ್ ಬಂದು ಆಲ್ರೆಡಿ 7 o'clock ಆಗಿದೆ. ಸೊ ಇವಾಗ ಪೊಂಗಲ್ ಮಾಡೋಣ ಅಂತ. ಸೊ ಲೈಟ್ ಡಿನ್ನರ್ ಅಷ್ಟೇ, ಪೊಂಗಲ್ಲು. ಸೊ ಹಾಗೆ ಇವತ್ತು ಅಮ್ಮ ಚಕ್ಲಿ ಮಾಡೋದಕ್ಕೆ ಅಕ್ಕಿ ಎಲ್ಲ ನೆನಾಕ್ಬಿಟ್ಟು ಡ್ರೈ ಮಾಡೋಕ್ಕೆ ಇಟ್ಟಿದ್ದಾರೆ. ಸೊ ಆ ರೆಸಿಪಿ ಕಂಪ್ಲೀಟಾಗಿ ನಾನು ಇನ್ನೊಂದು ಚಾನಲಲ್ಲಿ ಹಾಕ್ತೀನಿ, ನಯನ. ನೋಡೋಣ, ಸಾಧ್ಯವಾದರೆ ಇದರಲ್ಲೂ ಕೂಡ ನಾನು ನಾವು ಹೇಗೆ ಮಾಡ್ತೀವಿ ಅಂತ ಇದರಲ್ಲೂ ನಾನು ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಅದ್ರಲ್ಲಿ ಕಂಪ್ಲೀಟ್ ರೆಸಿಪಿ ಅದರಲ್ಲಿರುತ್ತೆ. ಪೊಂಗಲ್ ಮಾಡೋಣ. ಚಟ್ನಿ ಇದೆ, ಕಡಲೆಬೀಜ ಚಟ್ನಿ. ಪೊಂಗಲ್ ಮಾಡಿದ್ರೆ ಬೇಗ ಆಗುತ್ತೆ. ಪಪ್ಪಗೂ ಕೂಡ ತುಂಬಾ ಇಷ್ಟ ಪೊಂಗಲ್ ಅಂದರೆ. ಸೊ ಅಷ್ಟೊಂದು ನಾನು ಅಡುಗೆ ಮಾಡ್ತಾ ಇರ್ತೀನಿ. ನೀವು ಹೋಗಿ ಅಜ್ಮೇರಾ ಫ್ಯಾಷನ್ಸ್ದು ವೀಡಿಯೋ ನೋಡ್ಕೊಂಡು ಬನ್ನಿ. ಸೊ ಅಜ್ಮೇರಾ ಫ್ಯಾಷನ್ಸು ನಿಮಗೆ ಸಾಕಷ್ಟು ಬ್ಲಾಗ್ಸಲ್ಲಿ ಹೇಳಿದ್ದೀನಿ. ಸ್ಯಾರಿ, ಕುರ್ತೀಸ್ ಮತ್ತು ಮೆನ್ಸ್ ವೇರ್, ಕಿಡ್ಸ್ ವೇರ್ ಕೂಡ ಸಿಗುತ್ತೆ. ಹಾಗೆ ಸ್ಯಾರಿಲಂತೂ ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ಯಾರೀಸ್ ಇದೆ ಅಂತಲೇ ಹೇಳ್ಬೋದು. ಸೊ ಸಿಲ್ಕ್ ಸ್ಯಾರಿ ಆಗಿರ್ಬೋದು, ಪಟ್ಟು, ಡಿಸೈನರ್, ಈ ಥರ ಸಾಕಷ್ಟು ಸೀರೆಗಳು ಅಜ್ಮೇರಾ ಫ್ಯಾಷನ್ಸಲ್ಲಿದೆ. ಯಾರೆಲ್ಲ ಮನೇಲಿ ಕೂತು ಸ್ಮಾಲ್ ಸ್ಕೇಲ್ ಬಿಸ್ನೆಸ್ ಮಾಡಬೇಕು ಅಂತಿದ್ದೀರಾ, ಹಾಗೆ ಆಚೆ ಕಡೆ ಹೋಲ್ಸೇಲ್ ರೀಟೈಲರ್ಸ್ ಅವರು ಕೂಡ ಆರಾಮಾಗಿ ಅಜ್ಮೇರಾ ಫ್ಯಾಷನ್ಸಲ್ಲಿ ಬೈ ಮಾಡಿ ನಿಮಗೆ ನಿಮ್ಮ ಪ್ರೈಸ್ ಲೈನ್ಗೆ ನೀವು ಸೇಲ್ ಮಾಡ್ಬೋದು. ಹಾಗೆ ಅಜ್ಮೇರಾ ಫ್ಯಾಷನ್ಸಲ್ಲಿ ಎಲ್ಲ ಕಡಿಮೆ ರೇಟಿಂದನೇ ಸ್ಟಾರ್ಟ್ ಆಗುತ್ತೆ.
500ಇಂದನೇ ನಿಮಗೆ ಸಿಲ್ಕ್ ಸ್ಯಾರಿ ಎಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗೆ ಬ್ರೈಡಲ್ ಸ್ಯಾರೀಸ್ ಕೂಡ ಸಿಗುತ್ತೆ. ಒಳ್ಳೊಳ್ಳೆ ಕ್ವಾಲಿಟಿ ಸ್ಯಾರೀಸ್ ಇದೆ. ಹೋಗಿ ಒಂದು ವಿಡಿಯೋ ರೆಫರೆನ್ಸಿಗೆ ನೋಡ್ಕೊಂಡು ಬನ್ನಿ. ಹಾಗೆ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ ಎನ್ಕ್ವೈರಿ ಮಾಡಿದ್ರೆ ಅವ್ರು ಎಕ್ಸಿಕ್ಯೂಟಿವ್ಸ್ ನಿಮ್ಮ ಹತ್ರ ಮಾತಾಡ್ತಾರೆ. ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನೀವು ಅವ್ರನ್ನ ಕೇಳ್ಬೋದು. ನೀವು ಆನ್ಲೈನ್ ಆದರೂ ಪರ್ಚೇಸ್ ಮಾಡ್ಬೋದು, ಇಲ್ಲಾಂದರೆ ಅಲ್ಲೇ ಹೋಗಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ಹೋಗಿ ವಿಡಿಯೋ ನೋಡ್ಕೊಂಡು ಬನ್ನಿ. ಹಾಗೆ ಅವ್ರದ್ದು ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಸೆಕ್ಷನ್ ಕೊಟ್ಟಿರ್ತೀನಿ, ಚೆಕ್ ಮಾಡೋದನ್ನ ಮರಿಬೇಡಿ. ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ನಿಮ್ಮೆಲ್ಲನ ಸ್ವಾಗತ ಮಾಡ್ತೀನಿ ಅಜ್ಮೀರಾ ಫ್ಯಾಷನ್ಸ್ ಕುಟುಂಬದಲ್ಲಿ. ಲೀಡಿಂಗ್ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್. ನೀವೆಲ್ಲರೂ ಸೇಫ್ ಅಂಡ್ ಚೆನ್ನಾಗಿದ್ರ ಅಂತ ಭಾವಿಸ್ತೀನಿ. ವ್ಯೂವರ್ಸ್, ನಾನು ಇವತ್ತಿರೋದು ಅಜ್ಮೀರಾ ಫ್ಯಾಷನ್ ಸಿಲ್ಕ್ ಕೌಂಟರ್ ಅಲ್ಲಿ ಇದ್ದೀನಿ. ಸಿಲ್ಕ್ ಅಂದ್ರೆ ಪ್ರತಿಯೊಬ್ರು ಮಹಿಳೆಯರು ಬಂದ್ಬಿಟ್ಟು ಫಂಕ್ಷನ್ ಇರ್ಲಿ, ನಿಮ್ಗೆ ಟ್ರೆಡಿಷನಲ್ ವೇರ್, ಒಂದು ಗೆಟ್ ಟುಗೆದರ್, ಪ್ರತಿಯೊಬ್ಬರಿಗೆ ರಿಚ್ ಕಲೆಕ್ಷನ್ಸ್ ಅಂದ್ರೆ ಲೇಡೀಸ್ ತುಂಬಾ ಲೈಕ್ ಮಾಡೋದು ಸಿಲ್ಕ್ ವೆರೈಟೀಸ್ ಅಲ್ಲಿ ಪಟ್ಟು ವೆರೈಟೀಸ್ ಒನ್ ಆಫ್ ದ ಮೋಸ್ಟ್ ಟ್ರೆಂಡಿಂಗ್ ಕಲೆಕ್ಷನ್ಸ್. ಸೊ ಅದಕ್ಕೆ ನೀವು ಇವಾಗ ನ್ಯೂ ಹೊಸ ಕಲೆಕ್ಷನ್ಸ್ ಅಜ್ಮೀರಾ ಫ್ಯಾಷನ್ಸ್ ಇಂದ ಪಟ್ಟು ವೆರೈಟೀಸ್ ನ ನಿಮ್ಗೆ ತೋರಿಸ್ತೀನಿ. ವಿಡಿಯೋ ಎಂಡ್ ವರೆಗೂ ನೋಡಿ. ನಮ್ಮ ನ್ಯೂ ವ್ಯೂವರ್ಸ್ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಂದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಜ್ಮೀರಾ ಫ್ಯಾಷನ್ಸ್ ಬಂದ್ರೆ ಸೂರತ್ ಸಿಟಿ ರಘುಕುಲ್ ಬಿಲ್ಡಿಂಗ್ ರಿಂಗ್ ರೋಡ್ ಅಲ್ಲಿ ಇದೆ. ಗೇಟ್ ನಂಬರ್ 3, ಲಿಫ್ಟ್ ನಂಬರ್ 15, 3rd ಫ್ಲೋರ್. ಮಂಡೇ ಟು ಸ್ಯಾಟರ್ಡೇ ವಿಸಿಟ್ ಮಾಡಿ. ಬೆಳಿಗ್ಗೆ 9:30 ಸಾಯಂಕಾಲ 6:30 ಒಳಗಡೆ. ನಮ್ಮ ಹತ್ರ ಸಿಲ್ಕ್ ವೆರೈಟೀಸ್ ಅಂದ್ರೆ ನಿಮ್ಗೆ 500 ನಿಂದ ನಿಮ್ಗೆ 3000, 4000 ವರೆಗೂ ಕಲೆಕ್ಷನ್ಸ್ ಇದೆ. ಈ ಪ್ರತಿಯೊಂದು ವೆರೈಟೀಸ್ ನಿಮ್ಗೆ ಪಟ್ಟು ವೆರೈಟೀಸ್ ಅಲ್ಲಿ ಈ ತರ ಕಾಂಜೀಪುರಂ, ಧರ್ಮವರಂ ಪ್ಯಾಟರ್ನ್ ಅಲ್ಲಿ ಪಟ್ಟು ವೆರೈಟೀಸ್, ಕರ್ವಾ ಸಿಲ್ಕ್ 6 ಕಲೆಕ್ಷನ್, ಸಾಫ್ಟ್ ಪಟ್ಟು ವೆರೈಟಿ, ರೆಡ್ ಕಲರ್ ಟ್ರೆಡಿಷನಲ್ ಬೇಸ್ಡ್ ಅಲ್ಲಿ ಸಾಡಿ ಬಂದಿದೆ. ದಿಸ್ ಇಸ್ ಒನ್ ಆಫ್ ದ ಪ್ಯಾಟರ್ನ್. ಕರ್ವಾ ಸಿಲ್ಕ್ ವಿತ್ 6 ಕಲರ್ಸ್ ಬರುತ್ತೆ. ಪೇಸ್ಟಲ್ ಕಲರ್ಸ್ ಅಂದ್ರೆ ಈ ತರ ಲೈಟ್ ಗ್ರೇ ಕಲರ್ ಅಲ್ಲಿ ಕಾಂಟ್ರಾಸ್ಟ್ ಫ್ಲಾರಲ್ ಕಲರ್ ಪ್ರಿಂಟ್ ವಿವಿಂಗ್ ಮಾಡಿದ್ದಾರೆ ಅಂಡ್ ಫ್ಲಾರಲ್ ಲೋಟಸ್ ಫ್ಲಾರಲ್ ವರ್ಕ್ ಮಾಡಿದ್ದಾರೆ ವಿವಿಂಗ್ ವರ್ಕ್ ಅಲ್ಲಿ. ಸುನಂದ ಸಿಲ್ಕ್ ಕಲೆಕ್ಷನ್ಸ್ ಅಂತ 5 ಕಲರ್ಸ್ ಬರುತ್ತೆ. ಈ ಸ್ಯಾರಿ ಪ್ಯಾಟರ್ನ್ ಎಲ್ಲ ನಿಮ್ಗೆ ಫಾರ್ಮಲ್ ವೇರ್ ಪ್ಯಾಟರ್ನ್ ಅಲ್ಲಿ ಈ ತರ ಮೈಲ್ಡ್ ಸರಿಗೆ ಬಂದ್ಬಿಡುತ್ತೆ. ಸೊ ದಿಸ್ ಇಸ್ ಒನ್ ಆಫ್ ದ ಪ್ಯಾಟರ್ನ್. ಈ ಸ್ಯಾರೀಸು ನಿಮ್ಗೆ ಬೇಕಾದ್ರೆ ನೀವು ಕಲೆಕ್ಷನ್ಸ್ ಬಂದ್ಬಿಟ್ಟು ನೀವು ಸ್ಕ್ರೀನ್ ಶಾಟ್ ತಗೋಬಹುದು. ಈವನ್ ಟ್ರೆಡಿಷನಲ್ ವೇರ್ ಸ್ಯಾರೀಸ್ ನಿಮ್ಗೆ ಈ ತರ ಮೆಜೆಂಟಾ ವಿತ್ ನಿಮ್ಗೆ ಯೆಲ್ಲೋ ಕಲರ್ ಕಾಂಬಿನೇಷನ್ ಅಲ್ಲಿ ವಿವಿಂಗ್ ವರ್ಕ್ ವಿತ್ ಸ್ಮಾಲ್ ವಿವಿಂಗ್ ವರ್ಕ್, ಸಾಫ್ಟ್ ಸಿಲ್ಕ್ ಪಟ್ಟು ವೆರೈಟೀಸ್. ಇದು ಕೋಡ್ ಬಂದ್ಬಿಟ್ಟು ನಿಮ್ಗೆ ಕನಯ್ಯ ಸಿಲ್ಕ್ ಕಲೆಕ್ಷನ್ಸ್. ಒಂದು ದೊಡ್ಡ ಬಾರ್ಡರ್ ವೆರೈಟೀಸ್, ಕಾಂಜೀಪುರಂ ಪ್ಯಾಟರ್ನ್ ವೆರೈಟಿ, ಇಲ್ಲಿ ತರ ನ್ಯೂ ಟ್ರೆಂಡಿಂಗ್ ಕಲೆಕ್ಷನ್ಸ್. ನಿಮ್ಗೆ ಡ್ಯಾಮೇಜೇ ಇರಲ್ಲ. ಈ ಕಲೆಕ್ಷನ್ಸ್ ಎಲ್ಲ ಸಿಲ್ಕ್ ಸಾಡಿ ವೆರೈಟೀಸ್, ಪಟ್ಟು ವೆರೈಟೀಸ್ ಬಿಸ್ನೆಸ್ ಮಾಡೋರು ಇಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಪ್ಯೂರ್ ಟ್ರೆಡಿಷನಲ್ ರಿಚ್ ಎಲಿಗೆಂಟ್ ಕಲರ್, ರಾಮ ಗ್ರೀನ್ ಕಲರ್ ವಿತ್ ನೇವಿ ಬ್ಲೂ ಪ್ಯಾಟರ್ನ್, 2-tone ಕಲರ್. ದಿಸ್ ಇಸ್ ಕಲ್ಪಿತಾ ಸಿಲ್ಕ್ ವೆರೈಟೀಸ್ ಅಂತ ಈ ಸ್ಯಾರಿ ಪ್ಯಾಟರ್ನ್, ರಿಚ್ ಅಂಡ್ ಎಲಿಗೆಂಟ್ ಯೂನಿಕ್. ಸೊ ಈ ತರ ದೊಡ್ಡ ಬಾರ್ಡರ್ ಬಂದಿದೆ. ಈ ತರ ಇವಾಗ ದೊಡ್ಡ ಬಾರ್ಡರ್ ಪಟ್ಟು ವೆರೈಟಿ ಸಾರೀಸ್ ಎಲ್ಲ ನಿಮ್ಗೆ ಬಂದ್ಬಿಟ್ಟು ಟ್ರೆಂಡಿಂಗ್ ಅಲ್ಲಿ ಹೋಗ್ತಾ ಇದೆ. ಇದು ಸ್ವಲ್ಪ ಹೆವಿ ಆಗಿರುತ್ತೆ. ವೆಯ್ಟ್ಲೆಸ್ಸು ಸರಿ, ನಮ್ಮ ಹತ್ರ ಲೈಟ್ ವೆಯ್ಟು ಸರಿ, ಪ್ರತಿಯೊಂದು ಸ್ಯಾರಿ ವೆರೈಟೀಸ್ ನೀವು ಅಜ್ಮೇರಾ ಫ್ಯಾಷನ್ಸ್ ಅಲ್ಲಿ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಮೆಹಂದಿ ಕಲರ್ ಕಾನ್ಸೆಪ್ಟ್ ವಿತ್ ಸಿಲ್ವರ್ ಕಮ್ ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಪಟ್ಟು ವೆರೈಟಿ. ಕ್ಯಾಶುವಲ್ ವೇರ್ಗೆ ಬೇಕಾದ್ರೂ ಈ ತರ ಚಾರ್ವಿ ಸಿಲ್ಕ್ ಅಂತ ನಿಮ್ಗೆ ಬಂದ್ಬಿಡುತ್ತೆ ವಿತ್ ಬ್ರಾಕೆಟ್ ಬ್ಲೌಸ್ ಪ್ಯಾಟರ್ನ್ ಅಲ್ಲಿ. ಇದರಲ್ಲಿನೂ ನಿಮ್ಗೆ ಹೆವಿ ಕಾನ್ಸೆಪ್ಟ್ ಅಲ್ಲಿ ವೆರೈಟೀಸ್ ಇದೆ. ಎಲ್ಲಾ ಸಾಡೀಸ್ ನಿಮ್ಗೆ ಬಂದ್ಬಿಟ್ಟು ವಿತ್ 630 ಮೀಟರ್ಸ್ ವಿತ್ ಬ್ಲೌಸ್ ಬಂದ್ಬಿಡುತ್ತೆ. ನೆಕ್ಸ್ಟ್ ಸಾಡಿ ಬಂದ್ಬಿಟ್ಟು ನಿಮಗೆ ಪೈಠನಿ ಸಾಡಿ ಆಫ್ ದ ಪೇಸ್ಟಲ್ ಕಲರ್. ಬಟ್ ಇವಾಗ ಎಲ್ಲಾ ಸ್ಟೇಟ್ ಅಲ್ಲಿ ಇದು ಟ್ರೆಂಡಿಂಗ್ ಅಲ್ಲಿ ಹೋಗ್ತಾ ಇದೆ. ಈ ತರ ಸ್ಯಾರಿದಲ್ಲಿ ನಿಮಗೆ ಪೀಕಾಕ್ ಫಿನಿಶಿಂಗ್ ಕೊಟ್ಟಿದ್ದಾರೆ, ಶೈನಿಂಗ್ ಸಾಫ್ಟ್ ಸಿಲ್ಕ್ ಪ್ಯಾಟರ್ನ್ ಅಲ್ಲಿ. ಈವನ್ ನಿಮ್ಗೆ ಲೈಟ್ ವೆರೈಟೀಸ್, ನಿಮ್ಗೆ ಈ ತರ ವೆರೈಟೀಸು ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಈ ಕಲರ್ಸು ಆಡ್ ಆನ್ ಮಾಡಿ ಅಂತ ಹೇಳ್ತೀನಿ. ಸೊ ಪ್ರತಿಯೊಂದು ವೆರೈಟೀಸ್ ನಿಮ್ಗೆ ಅಜ್ಮೀರಾ ಫ್ಯಾಷನ್ಸ್ ಅಲ್ಲಿ ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ರಿಚ್ ಎಲಿಗೆಂಟ್ ಕಲೆಕ್ಷನ್ಸ್, ಹೆವಿ ಟ್ರೆಡಿಷನಲ್ ವೇರ್, ವಿಲೇಜಸ್ ಗ್ರಾಮದಲ್ಲಿ ಈ ತರ ಸ್ಯಾರೀಸ್ ತುಂಬಾ ಜನ ಲೈಕ್ ಮಾಡ್ತಾರೆ. ಡಾರ್ಕ್ ಕಾಂಟ್ರಾಸ್ಟ್ ಕಲರ್, ಲೈಟ್ ಲ್ಯಾವೆಂಡರ್ ಕಲರ್ ವಿತ್ ಮೆಜೆಂಟಾ ಪರ್ಪಲ್ ಕಲರ್ ಫಿನಿಶಿಂಗ್. ಇದು ಒನ್ ಆಫ್ ದ ಪ್ಯಾಟರ್ನ್. ಇದು ಕೋಡ್ ಬಂದ್ಬಿಟ್ಟು ನಿಮಗೆ WLS 955 ಇಸ್ ದ ಕೋಡ್. ಈ ಸ್ಯಾರೀಸು ನಿಮ್ಗೆ ಬೇಕಾದ್ರೂ ನೀವು ಪರ್ಚೇಸ್ ಮಾಡ್ಕೋಬಹುದು. 2-tone ಕಲರ್ ಅಲ್ಲಿ ಸಾಡಿ ಬಂದಿದೆ. ದಿಸ್ ಇಸ್ ಒನ್ ಆಫ್ ದ ಪ್ಯಾಟರ್ನ್. ನೆಕ್ಸ್ಟ್ ಸಾಡಿ ವಿಚ್ ಇಸ್ ಹೆವಿ ರಿಚ್ ಕಾಂಟ್ರಾಸ್ಟ್ ವಿತ್ ರಾಮರ್ ಗ್ರೀನ್ ವಿತ್ ನಿಮ್ಗೆ ಕಲರ್ ಕಾಂಬಿನೇಷನ್. ತುಂಬಾ ಬ್ಯೂಟಿಫುಲ್ ಪ್ಯಾಟರ್ನ್ ಆಫ್ ದ ಸಾಡಿ. ಈ ಸಾಡಿ ವಿತ್ ಹೆವಿ ಟೆಸಲ್ಸ್ ವಿತ್ ಬ್ಲೌಸ್, ಸೊ ವಿತ್ ಹೆವಿ ಬಾರ್ಡರ್, ಲೈಟ್ ವಿವಿಂಗ್ ಪೇಸ್ಟಲ್ ವಿವಿಂಗ್ ವರ್ಕ್ ಮಾಡಿದ್ದಾರೆ. ಸೊ ಈ ಸಾಡೀಸ್ ಬೇಕಾದ್ರೂ ನೀವು ಪರ್ಚೇಸ್ ಮಾಡ್ಕೋಬಹುದು. ಎಷ್ಟು ಕ್ಯೂಟ್ ಆಗಿದೆ ನೋಡಿ ಈ ಸಾಡಿ. ಈ ಸಾಡಿದು ಧನ್ ವರ್ಷ ಸಿಲ್ಕ್ ಕಲೆಕ್ಷನ್ಸ್. ಸೊ ದಿಸ್ ಇಸ್ ಆಲ್ಸೋ ಒನ್ ಆಫ್ ದ ಪ್ಯಾಟರ್ನ್. ವಿವಸ್
ಈ ಸ್ಯಾರೀಸ್ ಎಲ್ಲ ಅಜ್ಮೇರಾ ಫ್ಯಾಷನ್ಸ್ ಅಲ್ಲಿ ನೀವು ಸೆಟ್ ಆಗಿ ತಗೊಳ್ತೀರಾ, ನೋ ಸಿಂಗಲ್ ಪೀಸ್ ಬಿಲ್ಲಿಂಗ್. ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಅಲ್ಲಿ ಬಲ್ಕ್ ಟು ಬಲ್ಕ್ ಬಿಸ್ನೆಸ್ ಮಾಡ್ತಾ ಇರೋರಿಗೆ ನೀವು ಪರ್ಚೇಸ್ ಮಾಡ್ಕೋಬಹುದು ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ಸ್ ಫ್ಯಾಕ್ಟ್ರಿ ಪ್ರೈಸ್ ಅಲ್ಲಿ. ಸೊ ಸಿಲ್ಕ್ ವೆರೈಟೀಸ್ ನೀವು ವ್ಯಾಪಾರ ಮಾಡ್ತಾ ಇದೀರಂದ್ರೆ ಈ ಕಲೆಕ್ಷನ್ಸ್ ನ ಇಡಿ. ಇಲ್ಲಿ ಕಾಂಜೀವರಂ, ಧರ್ಮವರಂ ಪ್ಯಾಟರ್ನ್ ಇರಲಿ, ಸಾಫ್ಟ್ ಸಿಲ್ಕ್ ಇರಲಿ, ಸಿರೋಸ್ಕಿ ಇರಲಿ, ಪ್ರತಿಯೊಂದು ವೆರೈಟೀಸ್ ನೀವು ಇಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಅಜ್ಮೀರಾ ಫ್ಯಾಷನ್ ಜೊತೆ ಇಟ್ಕೊಂಡು ರಿಟೇಲರ್ಸ್ಗೆ ಕಲರ್ ಆಪ್ಷನ್ಸ್, ಡಿಸೈನ್ಸ್ ಪ್ರತಿಯೊಂದು ನಿಮಗೆ ಸಿಗುತ್ತೆ. ಮಲ್ಟಿಪಲ್ ಡಿಸೈನ್ ವೆರೈಟೀಸ್ ಇದೆ. ಕ್ವಾಲಿಟಿ ಬಗ್ಗೆ ನೋ ಇಶ್ಯೂಸ್ ಬಿಕಾಸ್ ಮ್ಯಾನುಫ್ಯಾಕ್ಚರ್ಸ್. ನಿಮ್ಗೆ ಏನೋ ಬೈ ಮಿಸ್ಟೇಕ್ ಡ್ಯಾಮೇಜ್ ಬಂದು ಸಾಧ್ಯ ಇಲ್ಲ, ಬಟ್ ಬೈ ಮಿಸ್ಟೇಕ್ ಏನಾದ್ರು ಡ್ಯಾಮೇಜಸ್ ಬಂದ್ರೆ ರೀಪ್ಲೇಸ್ ಆಪ್ಷನ್ ಇದೆ. ಇಲ್ಲಿ ಬಂದ್ರೆ ಎಷ್ಟು ಬೇಕೋ ನೀವು ಅಷ್ಟು ಪರ್ಚೇಸ್ ಮಾಡ್ಕೋಬಹುದು, ಬಟ್ ನೋ ಸಿಂಗಲ್ ಪೀಸ್. ಅಂಡ್ ಆನ್ಲೈನ್ ಶಾಪಿಂಗ್ ಮಾಡ್ಕೋಬೇಕಾದ್ರೆ ಆನ್ಲೈನ್ ಶಾಪಿಂಗ್ ಮಿನಿಮಮ್ ಟು ಮ್ಯಾಕ್ಸಿಮಮ್ 20,000 to 25,000 ಪರ್ಚೇಸ್ ಮಾಡಿ. ನೋ ಕ್ಯಾಶ್ ಆನ್ ಡೆಲಿವರಿ ಸರ್ವಿಸಸ್. ಆರ್ಡರ್ ಪ್ಲೇಸ್ ಮಾಡಿದ ತಕ್ಷಣ ನೀವು ಪೇಮೆಂಟ್ ಮಾಡಿ 12 days ಅಲ್ಲಿ ನಿಮಗೆ ಸ್ಟಾಕ್ ಬರುತ್ತೆ. ಕನ್ನಡ ಮಾತಾಡೋರು ಎಕ್ಸಿಕ್ಯೂಟಿವ್ಸ್ ಇದ್ದಾರೆ. ಇಲ್ಲಿ ಬಂದ್ರೆ ಪ್ರತಿಯೊಂದು ಎಕ್ಸಿಕ್ಯೂಟಿವ್ಸ್ ಇದ್ದಾರೆ. ಜಸ್ಟ್ ರಿಸೆಪ್ಷನ್ ಅಲ್ಲಿ ಎಂಟ್ರಿ ಮಾಡಿ ತಮಿಳ್, ತೆಲುಗು, ಕನ್ನಡ ಮಾತಾಡೋರು ಪ್ರತಿಯೊಂದು ಲ್ಯಾಂಗ್ವೇಜಸ್ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಇಲ್ಲಿ ಇದ್ದಾರೆ. ಸೇಫ್ ಅಂಡ್ ಸೆಕ್ಯೂರ್ಡ್ ಇಂಡಿಯಾ ಪ್ಲಸ್ ಇಂಟರ್ನ್ಯಾಷನಲ್ ಶಿಪ್ಪಿಂಗು ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ನಿಮಗೆ ಡೆಲಿವರಿ ಚಾರ್ಜಸ್ ಏನೂ ಇರಲ್ಲ. ಓನ್ಲಿ ನಿಮಗೆ ಸ್ಟಾಕ್ ವೇಟ್ ಚಾರ್ಜಸ್ ಎಷ್ಟಿದೆಯೋ ಅದು ಮಾತ್ರ ನೀವು ಪೇ ಮಾಡ್ತೀರಾ. ಏನೋ ಆಕ್ಸಿಡೆಂಟ್ ಇಶ್ಯೂಸ್ ಆಗಿದೆ, ನಮಗೆ ಡ್ಯಾಮೇಜ್ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಹಂಗೆ ಆಗಿದ್ರೆ ಏನ್ ಮಾಡ್ತಾರೆ, ನಮ್ಗೆ ಏನಾದ್ರು ಆಪ್ಷನ್ ಇದೆ ಅಂದ್ರೆ ಖಚಿತವಾಗ್ಲೂ ನಿಮಗೆ ರೀಪ್ಲೇಸ್ ಆಪ್ಷನ್ ಇದೆ. Surat City, Raghukul Building, Gate number 3, lift number 15, 3rd floor, Monday to Saturday morning 9:30 to 6:30. Direct agi visit ಮಾಡಿ. One stop destination. Daily wear, silk, bridal, lehenga, 1 minute side wear lehengas, gown, crop top, sharara, nighties, nightwear, men's, kids collections, bottom kurtis, dress material collections, lungis, towels, kerchiefs. It's a one stop destination of textile business. Direct Ajmera Fashion jothe tie up ಮಾಡ್ಕೊಳ್ಳಕ್ಕೆ ಸೆಕೆಂಡ್ ಪರ್ಸನ್ ಇಲ್ಲ ಥರ್ಡ್ ಪರ್ಸನ್ ಯಾರು ಬೇಡ, ಬ್ರೋಕರ್ಸ್ ಯಾರು ಬೇಡ. ಡೈರೆಕ್ಟ್ ಒಂದು ವಾಟ್ಸಪ್ ಇಲ್ಲ ಕಾಲ್ ಮಾಡಿ, ಸ್ಕ್ರೀನ್ ಅಲ್ಲಿ ಇರೋ ನಂಬರ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ವಿವರ್ಸ್, ಈ ಪಟ್ಟು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡಿ. ಇಷ್ಟ ಆಗಿದೆ ಅಂದ್ರೆ ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂಡ್ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ. ಏರ್ಪೋರ್ಟ್ ನಿಂದ ಬಂದ್ರೆ 30 minutes, ರೈಲ್ವೆ ಸ್ಟೇಷನ್ ನಿಂದ ಬಂದ್ರೆ 10 minutes. ಸೊ ವಿವರ್ಸ್, ತಿರ್ಗಾ ಭೇಟಿ ಮಾಡ್ತೀನಿ ಅಜ್ಮೇರಾ ಫ್ಯಾಷನ್ಸ್ ನ್ಯೂ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ ವಿಡಿಯೋಸ್ ಜೊತೆ. ಅದುವರೆಗೂ ನಮ್ಮ ನ್ಯೂ ವಿವರ್ಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನೆಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಅದುವರೆಗೂ ಟೇಕ್ ಕೇರ್, ಬಾಯ್. ಫ್ರೆಂಡ್ಸ್, ಹಾಗೆ ಅಪ್ಪ APMCಯಿಂದ ರೇಷನ್ ಐಟಮ್ಸ್ ಎಲ್ಲ ತಂದಿದ್ರು. ಸೊ ನಾನು ಲಿಸ್ಟ್ ಎಲ್ಲ ಬರ್ಕೊಟ್ಟಿದ್ನಲ್ಲ ಲಾಸ್ಟ್ ವ್ಲಾಗಲ್ಲಿ, ಸೊ ತಂದಿದ್ರು, ಅದನ್ನು ಕೂಡ ಶೇರ್ ಮಾಡೋಣ ಅಂತ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಸೊ APMCಗೆ ಈ ಥರದ್ದೆಲ್ಲ ಹೋದರೆ ಒಂದು ಚೀಲದಲ್ಲಿ ಎಲ್ಲ ಇಟ್ಟು ಕಟ್ಟಿ ಕೊಡ್ತಾರೆ. ಸೊ ಎಲ್ಲನೂ ತೆಗೆದು ಆಚೆ ಚೆಕ್ ಮಾಡಬೇಕಲ್ಲ ಮೊದಲು ಏನೇನಂತ. ಸೊ ತೋರಿಸ್ತೀನಿ ಏನೇನು ಬರೆದಿದ್ದೆ ಅಂತ. ಸೊ ಹೆಲ್ಪ್ಫುಲ್ ಆಗ್ಬೋದು, ಸಾಕಷ್ಟು ಜನ ಕೇಳ್ತಿರ್ತೀರ. ಹಾಗಾಗಿ ಟೊಮೆಟೊ ಸಾಸು, ಹಾರ್ಪಿಕ್ಕು ಮತ್ತು ದೀಪದ ಎಣ್ಣೆ. ಸೊ ಇದು 3 ಪ್ಯಾಕೆಟು ದೀಪದ ಎಣ್ಣೆ ಆ್ಯಂಡ್ ಫ್ರೀಡಮ್ ಆಯಿಲು. ನಾವು ಯೂಸ್ ಮಾಡೋದು ಫ್ರೀಡಮ್ ಆಯಿಲೇ. ಇದು ಕ್ಯಾನ್ ಇತ್ತು, ಸೊ ಹಾಗಾಗಿ ನಾನು ಪ್ಯಾಕೆಟ್ ಬರ್ಸಿದ್ದೆ. ಸೊ ನೆಕ್ಸ್ಟ್ ಬಂದು ಚೀಲದಲ್ಲಿ ನೋಡೋಣ. ಆ್ಯಂಡ್ ಇದು ಅಮ್ಮ ಅಚ್ಕಾರದ ಪುಡಿ ಮನೆಯಲ್ಲೇ ಮಾಡ್ತಾರೆ, ಧನಿಯಾ ಪುಡಿ, ಅಚ್ಕಾರದ ಪುಡಿ ಎಲ್ಲ ಅಮ್ಮ ಏನೂ ತರಿಸೋದಿಲ್ಲ ಆಚೆ. ಸೊ ಹಾಗಾಗಿ ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿ ಬರ್ಸಿದ್ದಾರೆ, ಓಕೆನಾ. ಆ್ಯಂಡ್ ಅಲ್ಲಿ ಪ್ಯಾಕೆಟ್ ಇದೆಯಲ್ಲ ಅದು ಧನಿಯಾ ಬೀಜ ಆ್ಯಂಡ್ ಊದ್ಗಡ್ಡಿ, ಗೆಜ್ಜೆ ಹಾರ ಮತ್ತು ದೀಪದ ಬತ್ತಿ. ಸೊ ಹಬ್ಬಕ್ಕೂ ಕೂಡ ಒಟ್ಟಿಗೆ ಬರ್ಸಿದ್ದಾರೆ. ಆ್ಯಂಡ್ ಇದು ಮಾವಿನಕಾಯ್ದು, ಉಪ್ಪಿನಕಾಯಿ, ಡಾಲ್ಡಾ ಮತ್ತು MTRದು ಪುಳಿಯೋಗರೆ ಪ್ಯಾಕೆಟ್ಸು. ನಾನು ಜಾಸ್ತಿ ಪುಳಿಯೋಗರೆ ಮಾಡ್ತಾ ಇರ್ತೀನಿ, ಎಲ್ಲರಿಗೂ ಇಷ್ಟ, ಹಾಗಾಗಿ ಜಾಸ್ತಿ ಬರ್ಸಿದ್ದೆ. ಆ್ಯಂಡ್ ಜೀರಿಗೆ, ಸಾಸಿವೆ, ಮೆಣಸು ಇವೆಲ್ಲ ಚಿಕ್ಕ ಚಿಕ್ಕ ಪ್ಯಾಕೆಟು. ಹಾಗೆ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲೂ ಮಾಡ್ಕೋತಾ ಇರ್ತೀವಿ, ಒಂದೊಂದು ಸತಿ ಅಂಗಡಿಲೂ ತರಿಸ್ತೀನಿ. ಆ್ಯಂಡ್ ಪೇಸ್ಟು ಆ್ಯಂಡ್ ಇದು ಅವಲಕ್ಕಿ. ನೆಕ್ಸ್ಟು ಅಪ್ಪ ಅಮ್ಮ ಯೂಸ್ ಮಾಡೋದು ಮೈಸೂರು ಸ್ಯಾಂಡಲ್ ಸೋಪು, ಸೊ ಅದರದ್ದು. ಸೊ ನೆಕ್ಸ್ಟು ಬೆಂಕಿಪಟ್ಟಣ ಆ್ಯಂಡ್ ಇದು ಚಿರೋಟಿ ರವೆ. ಅಮ್ಮ ಹಬ್ಬಕ್ಕೆ ನೋಡೋಣ ಒಬ್ಬಟ್ಟು ಮಾಡೋಣ ಅಂತಿದ್ದಾರೆ, ಹಾಗಾಗಿ. ಆ್ಯಂಡ್ ಆಮೇಲೆ ಶಾವಿಗೆ, ಅರಿಶಿನ ಎಲ್ಲ ದೊಡ್ಡ ದೊಡ್ಡ ಪ್ಯಾಕೆಟೇ ಬರ್ಸಿದ್ದೀನಿ. ಆ್ಯಂಡ್ ಇದು ಮೆಂತ್ಯ ಕಾಳು 2 ಪ್ಯಾಕೆಟು. ಆ್ಯಂಡ್ ಇದು 3 ರೋಸಸ್ ಟೀ ಪೌಡರ್ ಇದು. ನೆಕ್ಸ್ಟು ಕಿಸಾನ್ ಜಾಮು 2 ಬಾಟ್ಲು. ಸೊ ಇದು ನೆಕ್ಸ್ಟ್ ಇದು ಕಾಫಿ, ಗೋಲ್ಡ್ ಬೀನ್ಸು ಫಿಲ್ಟರ್ ಕಾಫಿ. ಇದು ಇನ್ಸ್ಟೆಂಟ್ ಕಾಫಿ ಅಲ್ಲ, ಫಿಲ್ಟರ್ ಕಾಫಿ ಯೂಸ್ ಮಾಡೋದು. ಆ್ಯಂಡ್ ಇದು ಉಪ್ಪು, ಟಾಟಾದು ಉಪ್ಪು, ನೈಸ್ ಉಪ್ಪು ಮತ್ತು ಕಲ್ಲುಪ್ಪು. ಪಿಂಕ್ ಸಾಲ್ಟು ಸಿಗಲಿಲ್ಲ APMCಲಿ, ಸೊ ನಾನು ಅದನ್ನು ಬುಕ್ ಮಾಡಬೇಕು ಆನ್ಲೈನಲ್ಲಿ. ಸೊ ಪಿಂಕ್ ಸಾಲ್ಟ್ ಹೆಲ್ತಿಗೆ ತುಂಬಾ ಒಳ್ಳೆಯದಲ್ಲ, ಹಾಗಾಗಿ. ಆ್ಯಂಡ್ ಟಾಟಾದು ಬೆಸ್ಟ್ ಅಂತ ಹೇಳ್ತಾರೆ ಉಪ್ಪಲ್ಲಿ, ಗೊತ್ತಿಲ್ಲ ಎಷ್ಟು ಇದೋ ಏನೋ. ಆ್ಯಂಡ್ ಕಡಲೆ ಹಿಟ್ಟು, ಕರ್ಪೂರ 2 ಪ್ಯಾಕೆಟು ಮತ್ತು ಇನ್ನೊಂದು ಪ್ಯಾಕೆಟ್ ಚಿರೋಟಿ ರವೆ, ಇನ್ನೊಂದು ಪ್ಯಾಕೆಟ್ ಕಡಲೆ ಹಿಟ್ಟು ಆ್ಯಂಡ್ ಬೆಲ್ಲ, ಬೇಳೆ ಮತ್ತು ಕಡಲೆ ಬೀಜ ಮತ್ತು ಇದು ಕಾಬೂಲ್ ಕಡಲೆಕಾಳು ವೈಟ್ದು, ಆಮೇಲೆ ಹುರ್ಗಡ್ಲೆ, ಆಮೇಲೆ ಹೆಸರು ಬೇಳೆ. ಇದಿಷ್ಟು ಎಲ್ಲ ಪ್ಯಾಕೆಟ್ಸು. ಮತ್ತು ಒಂದು ಸ್ವಲ್ಪ ಸಕ್ಕರೆ ಆ್ಯಂಡ್ ಹಾಗೆ ಹೆಸರು ಕಾಳು ಆ್ಯಂಡ್ ಹುರುಳಿಕಾಳು
ಸೊ ಇವಾಗ ತುಂಬ ತಿನ್ನಬೇಕಲ್ಲ ಹೆಸರು ಕಾಳು. ನೆಕ್ಸ್ಟ್ ಇದು ತೊಗರಿಬೇಳೆ. ಸೊ ಇದಿಷ್ಟು ನಾನು ಬರ್ಸಿದ್ದು. ಹಾಗೆ ಅಷ್ಟೊತ್ತಿಗೆ ಪೊಂಗಲ್ ಕೂಡ ಬೇಗನೆ ರೆಡಿ ಆಯಿತು. ಇದಕ್ಕೆ ಚಟ್ನಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಬಟ್ ಬಿಸಿ ಬಿಸಿ ತಿಂದ್ರೇ ಅದು ಟೇಸ್ಟು, ಇಲ್ಲ ತಣ್ಣಗಾಗೋದ್ರೆ ಟೇಸ್ಟ್ ಇರಲ್ಲ. ಸೊ ನೈಟ್ಗೆ ಲೈಟ್ ಫುಡ್ಡಾಗಿ ಪೊಂಗಲ್ ಮಾಡ್ಕೊಂಡು ತಿನ್ಬೋದು ಈ ಥರ. ಫ್ರೆಂಡ್ಸ್, ಇವತ್ತು ಹಬ್ಬಕ್ಕೆ ಇವತ್ತಿನ ಕೆಲಸ ಬಂದು ಫ್ರಿಜ್ಜಿಂದು ಡೀಪ್ ಕ್ಲೀನಿಂಗು. ಸೊ ಇದರಲ್ಲಿರೋ ಎಲ್ಲ ಐಟಮ್ಸು ಆಚೆ ತೆಗೆದು ಆಮೇಲೆ ಇವನ್ನೆಲ್ಲ ತೆಗೆದು ವಾಶ್ ಮಾಡಿ, ಇವನ್ನೆಲ್ಲ ಅಮ್ಮ ವಾಶ್ ಮಾಡಿಕೊಡ್ತಾರೆ. ಸೊ ಆಮೇಲೆ ನಾನು ಜೋಡಿಸೋದು. ಸೊ ಫಸ್ಟ್ ಇದರಲ್ಲಿ ಏನಪ್ಪ ನೋಡಬೇಕು ಅಂದರೆ, ಫ್ರಿಜ್ಜಲ್ಲಿ ಸಾಕಷ್ಟು ಈ ಥರ ಪ್ಯಾಕೆಟ್ಗಳು ಇಟ್ಟಿರ್ತೀವಿ. ಕೆಲವ್ರು ಏನು ಮಾಡ್ತಾರೆ, ಎಕ್ಸ್ಪೈರಿ ಡೇಟ್ ಆಗಿರುತ್ತೆ, ಅದನ್ನು ನೋಡೋದೇ ಇಲ್ಲ. ಸೊ ಎಕ್ಸ್ಪೈರಿ ಡೇಟ್ ಆಗಿರೋವೆಲ್ಲ ಆಚೆ ಬಿಸಾಕಬೇಕಾಗುತ್ತೆ. ಸೊ ಅವನ್ನೆಲ್ಲ ಯೂಸ್ ಮಾಡಬಾರ್ದು, ಹೆಲ್ತಿಗೆ ಒಳ್ಳೆಯದಲ್ಲ. ಸೊ ಹಾಗಾಗಿ ಫಸ್ಟ್ ಇದನ್ನೆಲ್ಲ 30 ಸೆಕೆಂಡ್ಗೆ ಓಪನ್ ಆಗಿದೆಯಲ್ಲ, ಅದಕ್ಕೆ ಬಡ್ಕೋತಿದೆ ಇದು. ಫಸ್ಟ್ ಫುಲ್ ಐಟಮ್ಸ್ ಎಲ್ಲ ಆಚೆಗೆ ತೆಗೆದು, ಆಮೇಲೆ ಎಕ್ಸ್ಪೈರಿ ಡೇಟ್ಸ್ ಯಾವ್ದು ಮುಗ್ದೋಗಿದೆ ಅದನ್ನೆಲ್ಲ ಹೊರಗೆ ತೆಗೆದು, ಆಮೇಲೆ ಸ್ವಲ್ಪ ಬಟ್ಟೆಲಿ ಕ್ಲೀನಾಗಿ ಒರೆಸ್ಬಿಟ್ಟು ಆಮೇಲೆ ಒಳಗಡೆ ಇಟ್ಟರೆ ತುಂಬ ಕ್ಲೀನಾಗಿರುತ್ತೆ. ಓಕೆನಾ? ಇವತ್ತು ಫ್ರಿಜ್ ಡೀಪ್ ಕ್ಲೀನಿಂಗ್ ತೋರಿಸ್ತೀನಿ, ಯಾವತ್ತೂ ನಾನು ತೋರಿಸಿರಲಿಲ್ಲ. ಸೊ ಹಾಗಾಗಿ ಇವತ್ತು ಒಂದೊಂದೇ ಕೆಲಸಗಳನ್ನ ಒಂದೊಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ ನಾನು. ಸೊ ಬನ್ನಿ ಹಾಗಾದರೆ ಫ್ರಿಜ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಣ. ನೋಡಿ ಎಷ್ಟೊಂದಿದೆ, ನೋಡಿ ತುಂಬ ಇದೆ. ಇದು ಫುಲ್ಲು ಹೆಂಗೆಂಗೋ ಕೆಟ್ಟೋಗ್ಬಿಟ್ಟಿದೆ ಎಲ್ಲ, ಆರ್ಗನೈಸೇಷನೇ ಸರಿಯಾಗಿಲ್ಲ. ಸೊ ಹಾಗಾಗಿ ಇವತ್ತು ಕ್ಲೀನಾಗಿ ಆರ್ಗನೈಸ್ ಮಾಡೋಣ. ಇಲ್ಲ ಎಕ್ಸ್ಪೈರಿ ಡೇಟ್ ಯಾವ್ದ್ಯಾವುದು ಚೆನ್ನಾಗಿದೆ ಅಂತ ಎಲ್ಲ ನೋಡಿ ತೆಗೆದು ಇಡೋಣ. ಸೊ ಫ್ರಿಜ್ ಕ್ಲೀನ್ ಮಾಡೋ ಮುಂಚೆ ಫಸ್ಟು ಇದ್ರದ್ದು ಪವರ್ ಆಫ್ ಮಾಡೋಣ. వెనకాల నొక్కు, నాకు భయం ఎక్కడ షాక్ వచ్చిందని. స్విచ్ ఆఫ్ చేసినావా? అది ఎట్లా ఆఫ్ చేయాలి? అది ప్లగ్ మీకే ఆఫ్ చేయాలి. అర్థం కదా, ఆఫ్ చేసే కరెక్ట్గా ఫస్ట్ ప్లగ్ తీకినా పోతే స్విచ్లా తీ ప్లగ్ తీకినా బెండ్ అయ్యేదా సాల్ తీ. ಫ್ರೆಂಡ್ಸ್, ಹಾಗೆ ಫ್ರಿಜ್ಜು ಒಳಗಡೆ ಎಲ್ಲ ಕ್ಲೀನಾಗಿ ಇರಬೇಕು ಅಂದರೆ ಮೊದಲು ಈ ಥರ ನಾನು ಒಂದು ಬೌಲಲ್ಲಿ ಫುಲ್ ನೀರು ಇಟ್ಕೊಂಡು ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಆ್ಯಂಡ್ ಅದಕ್ಕೆ ನಾನು ಒಂಚೂರು 3 ಮುಚ್ಚಳ ನಾನು ವಿನೇಗರ್ ಹಾಕೋತಾ ಇದ್ದೀನಿ. ಸೊ ವಿನೇಗರ್ನ ಹಾಟ್ ವಾಟರ್ ಹಾಕಿ ಫ್ರಿಜ್ ಒಳಗೆ ಒರೆಸೋದ್ರಿಂದ ಅದು ಕಪ್ಗೆ ಏನಿರುತ್ತೆ ಮತ್ತು ಜಿಡ್ಡು ಆ ಥರದ್ದು ಏನೇ ಇದ್ದರೂ ಆರಾಮಾಗಿ ಹೋಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಇದನ್ನು ಫಾಲೋ ಮಾಡಿ. ಫ್ರಿಜ್ಜೆಲ್ಲ ಯಾರೆಲ್ಲ ಕ್ಲೀನ್ ಮಾಡ್ತೀರಾ, ಒಳಗಡೆ ವೈಟ್ ಎಲ್ಲ ಇರುತ್ತಲ್ಲ, ವೈಟ್ ಆಗಿರುತ್ತೆ ಫುಲ್ಲು, ಅದ್ರ ಮೇಲೆ ಕಪ್ಪಾಗಿದ್ದರೆ ಹಾಗೆ ಕಾಣಿಸ್ತಾ ಇರುತ್ತೆ. ಸೊ ಈ ಥರ ಹಾಕಿ ವಿನೇಗರ್ ಸ್ವಲ್ಪ ಉಗುರು ಬೆಚ್ಚಗೆ ಇರೋ ನೀರಿಗೆ ಹಾಕಿ ಒರೆಸ್ಕೊಂಡ್ರೆ ಕ್ಲೀನಾಗಿ ಆಗುತ್ತೆ ಮತ್ತು ಸ್ಮೆಲ್ಲೆಲ್ಲ ಇರೋದಿಲ್ಲ, ಕಪ್ಗಿರೋದೆಲ್ಲ ಹೋಗುತ್ತೆ, ಗ್ರೀಸು ಮತ್ತು ಆಯಿಲು ಆ ಥರದ್ದು ಏನೇ ಇದ್ದರೂ ಹೋಗುತ್ತೆ. ಸೊ ಇದಿಷ್ಟ ನೋಡಿ ಅಮ್ಮ ಒರೆಸ್ತಿದ್ದಾರೆ.
ಸೊ ಎಷ್ಟು ಕ್ಲೀನಾಗಿ ಹೋಗ್ತಿದೆ ಗೊತ್ತಾ, ಟ್ರೈ ಮಾಡಿ. ಬಟ್ ಕಾಟನ್ ಏನು ಇದೆ, ನಾನು ಮೈಕ್ರೋಫೈಬರ್ ಕಾಟನ್ ಕೊಟ್ಟಿದ್ದೆ ಒರೆಸು ಅಂತ, ಸೊ ಅದರಲ್ಲೇ ಒರೆಸ್ತಾ ಇದ್ದಾರೆ. ಸೊ ಯಾವುದೇ ಇನ್ನು ಪಾಲಿಸ್ಟರು ಕಾಟನ್ ಬಟ್ಟೆಗಳೆಲ್ಲ ತೊಗೋಬೇಡಿ. ಈ ಥರ ಮೈಕ್ರೋಫೈಬರ್ ತುಂಬ ಸಾಫ್ಟ್ ಆಗಿರುತ್ತಲ್ಲ ಅದನ್ನು ಮಾತ್ರ ತೊಗೊಳ್ಳಿ. ಸೊ ಇದು ಆಲ್ಮೋಸ್ಟ್ ಇದು ದೊಡ್ಡ ಫ್ರಿಜ್ ಆಗಿರೋದ್ರಿಂದ ಇಷ್ಟು ಸ್ವಲ್ಪ ಕಷ್ಟ ಇರುತ್ತೆ. ಆ್ಯಂಡ್ ಇದು LG ಫ್ರಿಜ್, ಇದು ಮಾಡೆಲ್ ಗೊತ್ತಿಲ್ಲ ನನಗೆ. LG ಇದು ಡಬಲ್ ಡೋರು ಡ್ಯುಯಲ್ ಫ್ರಿಜ್ಜು. ಆವಾಗ ನಾವು ತೊಗೊಂಡಿದ್ದಾಗ 50,000 ಆಗಿತ್ತು. ಸೊ ಸಾಕಷ್ಟು ಇವಾಗೆಲ್ಲ ಹೊಸ್ದಾಗಿ ಬಂದಿದೆ, ಇದೆಲ್ಲ 5 years ಬ್ಯಾಕ್ ತೊಗೊಂಡಿದ್ದು ಫ್ರಿಜ್ಜು. ಆವಾಗಲೇ ಇದಿತ್ತು. ಇದಿಷ್ಟೇ ನೋಡಿ LG ಇದ್ದಿದ್ದು. ಆ್ಯಂಡ್ ಇದೆಲ್ಲ ಒರೆಸಿದ್ದಾಯಿತು. ಇದು ಒಳಗಡೆ ಐಟಮ್ಸ್ ಎಲ್ಲ ಏನಿದೆ ಅದನ್ನೆಲ್ಲ ಅಮ್ಮ ತೊಳೆದು ಚೆನ್ನಾಗಿ ಡ್ರೈ ಮಾಡಿದರು. ಅದನ್ನೆಲ್ಲ ನಾನು ಒಂದೊಂದೇ ತೊಗೊಂಡೋಗಿ ಕೊಡ್ತಾಯಿದ್ದೆ. ಆ್ಯಂಡ್ ಅಮ್ಮ ಜೋಡಿಸ್ತಾ ಇದ್ರು ಅದನ್ನು. ಆ್ಯಂಡ್ ಆಮೇಲೆ ನಾನು ಐಟಮ್ಸ್ ಎಲ್ಲ ಜೋಡಿಸ್ದೆ ಅಲ್ಲಲ್ಲಿ ಕ್ಲೀನಾಗಿ. ಅಂದರೆ ಕಟ್ ಮಾಡಿರೋ ಪ್ಯಾಕೆಟ್ಸ್ ಎಲ್ಲ ಒಂದು ಕಡೆ ಬಾಕ್ಸಲ್ಲಿ ಹಾಕಿಬಿಟ್ಟು ಚೆನ್ನಾಗಿ, ಅಂದರೆ ಇನ್ನೂ ಕಟ್ ಮಾಡಿಲ್ದಲೇ ಇರೋ ಪ್ಯಾಕೆಟ್ಸ್ ಎಲ್ಲ ಇನ್ನೊಂದು ಕಡೆ ಇಡ್ತಾಯಿದ್ದೆ. ಫ್ರೆಂಡ್ಸ್, ಹಾಗೆ ಇದು ಫ್ರಿಜ್ದು ಇದಿರುತ್ತಲ್ಲ, ಅದು ಏನಂತಾರೆ ನಂಗೆ ಅದು ಗೊತ್ತೇ ಆಗೋಲ್ಲ ಒಂದೊಂದು ಸತಿ. ಅದನ್ನು ಕೂಡ ತೆಗೆದು ಅಮ್ಮ ವಾಶ್ ಮಾಡಿ ಕೊಟ್ಟಿದ್ರು. ನೆಕ್ಸ್ಟ್ ಅದನ್ನು ಹಾಗೆ ಫಿಟ್ಟಾಗಿ ಕೂರಿಸ್ಬೇಕು. ಸೊ ಅದಿದ್ರೇ ಅಲ್ವಾ ಚೆನ್ನಾಗಿ ಫ್ರಿಜ್ಜು ಓಪನ್ನು ಕ್ಲೋಸ್ ಆಗೋದೆಲ್ಲ ಆಗುತ್ತೆ. ಸೊ ಅದು ಹೆಂಗೆಂಗೋ ಕೂರಿಸ್ಬಿಟ್ರೆ ಮತ್ತೆ ಕೆಟ್ಟೋಗ್ಬಿಡುತ್ತೆ, ಹಾಳಾಗುತ್ತೆ ಡೋರ್ಸ್ ಎಲ್ಲ. ಸೊ ಅದನ್ನು ಕೂಡ ತೆಗೆದು, ಅದು ಫುಲ್ ಗಲೀಜಾಗಿರುತ್ತೆ ಕಪ್ಗೆಲ್ಲ ಮುಟ್ಟಿ. ಸೊ ಅದನ್ನು ಕೂಡ ವಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಮಾಮೂಲಿ ಇದು ಪಾತ್ರೆ ಸೋಪ್ ಏನಿರುತ್ತೆ ಅದರಲ್ಲೇ ವಾಶ್ ಮಾಡ್ಕೊಂಬಿಡ್ತಾರೆ ಫ್ರಿಜ್ಜಲ್ಲಿರೋ ಐಟಮ್ಸ್ ಏನೇನಿದೆ, ಗ್ಲಾಸ್ ಐಟಮ್ಸ್ ಎಲ್ಲನೂ. ಸೊ ಇದಿಷ್ಟೇ ಕಂಪ್ಲೀಟಾಗಿ ಮುಗೀತು. ಇವಾಗ ಫ್ರಿಜ್ಜು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ಅದನ್ನು ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಇವಾಗ ಫ್ರಿಜ್ಜು, ತೋರಿಸ್ತೀನಿ. ಆ್ಯಂಡ್ ಇದರಲ್ಲಿ ಟೆಂಪರೇಚರ್ ಸೆಟ್ಟಿಂಗು ಎಷ್ಟೆಷ್ಟು ಬೇಕು ಅಂತಲೂ ಸೆಟ್ ಮಾಡ್ಕೋಬೋದು. ಸ್ಕ್ರೀನ್ ಟಚಿಂಗ್ದಿದು ಫ್ರಿಜ್ಜು. ಸೊ ಆ ಥರದ್ದಿದು ಡ್ಯುಯಲ್ ಫ್ರಿಜ್. ಆ್ಯಂಡ್ ನೋಡಿ ಮೇಲ್ಗಡೆ ಈ ಥರ ಎಲ್ಲ ಇಟ್ಟಿದ್ದೀನಿ. ಆ್ಯಂಡ್ ಕೆಳಗಡೆ ಸೈಡ್ ಬಂದು ಎಲ್ಲ ಈ ಥರ ಇದೆ. ಸೊ ಈ ವ್ಲಾಗ್ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದರಿಂದ ನಿಮಗೆ ಹೆಲ್ಪ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ ನಾನು, ಫ್ರಿಜ್ ಡೀಪ್ ಕ್ಲೀನಿಂಗ್ ಮತ್ತು ಆರ್ಗನೈಸೇಷನು. ಸೊ ಈ ಥರ ಎಲ್ಲ ಆರ್ಗನೈಸ್ ಮಾಡಿದ್ದೀನಿ ನಾನು. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಂಟಿಲ್ ದೆನ್ ಕೀಪ್ ಸ್ಮೈಲಿಂಗ್. ನಮಸ್ಕಾರ.